10 ದಿನಗಳ ಆ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನೇನು ನಮ್ಮ ವಿಜಯದ ಸೂರ್ಯ ಉದಯಿಸಂತೆ ಎಂದು ಭಾವಿಸಿದ್ದೆ. ಆದರೆ ಆ ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯೆಲ್ಲವೂ ಭಂಗವಾಯಿತು. ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರುವನು. ಅವನನ್ನು ಜಯಿಸಿ ವ್ಯೂಹವನ್ನು ಭೇದಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆ ದಿನ ಸ್ವತಃ ನಾನೇ ಪ್ರಯತ್ನಿಸಿ ನಿರಾಶನಾಗಿ ಹಿಂದಿರುಗಿದನು. ಸಹೋದರ ಭೀಮಸೇನ, ಇಂತಹ ಸಮಯದಲ್ಲಿ ನಮ್ಮ ಜೊತೆ ಕೃಷ್ಣಾರ್ಜುನರು ಇದ್ದಿದ್ದರೆ ಬಹಳ ಚೆನ್ನಾಗಿರುತ್ತಿತ್ತು. ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಂಕ್ಷಿಪ್ತ ಕರುಣೆ ಕಾದಾಡುತ್ತಿರುವರು. ಅವರು ಬೇಗ ಹಿಂದಿರುಗುವ ಸಂಭವವಿಲ್ಲ ಅಗ್ರಜ. ಈಗಿದರ ಉಪಾಯವೇನು ಭೀಮಸೇನ? ಜಾಗ್ರತೆಯಾಗಿ ನಾವು ಒಂದು ಉಪಾಯವನ್ನು ಮಾಡಬೇಕು. ಇಲ್ಲವಾದಲ್ಲಿ ಅಪಜಯವು ಖಂಡಿತ. ಯಾರಿಗೆ ದೊಡ್ಡಪ್ಪ ಪರಾಜಯ? ನಿಮ್ಮ ಕೈಯಲ್ಲಿ ಈ ಗದೆ ಇರುವಾಗ, ಪೂಜ್ಯ ತಂದೆ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗೊದಗಿರುವ ಅಂತ ಆಪತ್ತೇನಾಯಿತು ದೊಡ್ಡಪ್ಪ? ಪ್ರಿಯ ಬಾಪು ಅಭಿಮನ್ಯು, ಬಾಪು ಅಭಿಮನ್ಯು, ನೀನು ನಮ್ಮ ವಂಶದ ಗೌರವ ಸ್ವರೂಪನು. ಪ್ರಿಯ ಅಭಿಮನ್ಯು, ಈ ಕೆಲಸವು ನಿನ್ನಿಂದ ಆಗತಕ್ಕದ್ದಲ್ಲ. ನಾವೆಲ್ಲರೂ ಜೀವಿಸಿರುವಾಗಲೇ ನಿನ್ನನ್ನು ಅಂತಹ ದುಸ್ಸಾಹಸವಾದ ಕೆಲಸಕ್ಕೆ ಕಳಿಸುವುದು ಲೋಕಾಭಿಮತವೆನಿಸದು. ದೊಡ್ಡಪ್ಪ, ಅದಕ್ಕೋಸ್ಕರ ಇಷ್ಟೊಂದು ಚಿಂತೆ? ದೊಡ್ಡಪ್ಪ ಹೇಳು ಕುಮಾರ. ಬಿಡ ಚಿಂತೆಯನ್ನು ತಡವ ಮಾಡದೆ ನಗೆ ಕೊಡುದಿ ಅಭಯ. ದೊಡ್ಡಪ್ಪ, ಬಿಡ ಚಿಂತೆಯನ್ನು ತಡವ ಮಾಡದೆ ನಗೆ ಕೊಡುದಿ ಅಭಯ. ಬಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಗಳ ಸಿರಗಳನ. ಬಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಗಳ ಸಿರಗಳನ. ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ಬಿಡ ಚಿಂತೆಯನ್ನು ತಡವ ಮಾಡದೆ ನಗೆ ಕೊಡುದಿ ಅಭಯ. ಹೇಳು ಕುಮಾರ. ವೀರಪಾರ್ಥನ ಸುತನೆಂದರಿಯೇ ಭಯವೇನೆಂಬುದನ ನರಿಯೇ. ವೀರಪಾರ್ಥನ ಸುತನೆಂದರಿಯೇ ಭಯವೇನೆಂಬುದನ ನರಿಯೇ. ಕತ್ತಿಯ ತಳಬಿಸಿ ತತ್ತರಗೊಳಿಸಿ ಶತ್ರು ಹೃದಯಗಳ ಸೀಳುವೆನ. ಆ ಶತ್ರು ಹೃದಯಗಳ ಸೀಳುವೆನ. ಬಿಡ ಚಿಂತೆಯನ್ನು ತಡವ ಮಾಡದೆ ನಗೆ ಕೊಡುನಿ ಅಭಯ. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯೇ ಜ್ಯೇಷ್ಠ ಪಿತ? ನಾನು ಆ ವ್ಯೂಹವನ್ನು ಭೇದಿಸುವೆನು. ಅದರ ಅನುಮತಿ ಕೇಳಲೇ ನಾನು ಇಲ್ಲಿಗೆ ಬಂದದ್ದು. ಅಗ್ರಜ, ಅಭಿಮನ್ಯುನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರಬಾಲಕನ ಉತ್ಸಾಹಗ್ನಿಯ ಮೇಲೆ ಜಲಚೇತನವಾಗದಿರಲಿ. ನಾನು ಅಭಿಮನ್ಯುಗೆ ಸಹಾಯಕನಾಗಿ ನಿಲ್ಲುವೆನು. ಅಭಿಮನ್ಯು ವ್ಯೂಹವನ್ನು ಭೇದಿಸಿದೊಡನೆ ನಾನು ಸೈನ್ಯವನ್ನು ತೆಗೆದುಕೊಂಡು ಹೋಗಿ ಆ ವ್ಯೂಹವನ್ನು ಭಿನ್ನವಾಗಿ ಮಾಡಿಬಿಡುವೆವು. ಆಗಲಿ ಭೀಮಸೇನ. ಅನಿರೀಕ್ಷಿತವಾಗಿ ಒದಗಿ ಬಂದ ಈ ಸಹಾಯವನ್ನು ನಿರಾಕರಿಸುವುದು ಉಚಿತವಲ್ಲ ಅಗ್ರಜ. ಆಗಲಿ ಭೀಮಸೇನ, ನಿನ್ನ ಮಾತಿನಂತೆಯೇ ಆಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವೆನು. ಯುದ್ಧ ರಂಗದಲ್ಲಿ ಒಂದು ಕ್ಷಣವನ್ನೂ ಈತನನ್ನು ಬಿಟ್ಟಿರಬಾರದು. ಧನಂಜಯನ ಪ್ರಾಣ ಪದಕವು ಅಚ್ಚಳಿಯದೆ ಈತನನ್ನೇ ಉಳಿಯಲಿ. ಹೋಗು ಹೋಗು ಕುಮಾರ, ಯುದ್ಧಕ್ಕೆ ಹೋಗಿ ಬಾ. ಹೋಗು ತನಯ ಯುದ್ಧಕ್ಕೆ ನೀನು. ಹೋಗು ತನಯ ಯುದ್ಧಕ್ಕೆ ನೀನು. ಹೋಗು ತನಯ.
ಚಕ್ರವ್ಯೂಹವೇ ಜಲದಿಂಭೇದಿಸಿ ಕುಮಾರ ನೋಡಪ್ಪ ಚಕ್ರವ್ಯೂಹವ ಜಲದಿಂಭೇದಿಸಿ ಪಾಂಡುವಂಶಕ್ಕೆ ವಿಜಯವತಾರೆ ಪಾಂಡುವಂಶಕ್ಕೆ ವಿಜಯವತಾರೆ ಹೋಗು ತನಯ ಯುದ್ಧಕ್ಕೆ ನೀನು ಹೋಗು ತನಯ ದುಷ್ಟ ದುರಾತ್ಮರ ರಣದೊಳು ಸೆಣಸುತ್ತ ದುಷ್ಟ ದುರಾತ್ಮರ ರಣದೊಳು ಸೆಣಸುತ್ತ ಚಂದ್ರವಂಶಕ್ಕೆ ಕೀರ್ತಿಯ ತಾರೆ ಚಂದ್ರವಂಶಕ್ಕೆ ಕೀರ್ತಿಯ ತಾರೆ ಹೋಗು ತನಯ ಯುದ್ಧಕ್ಕೆ ನೀನು ಹೋಗು ತನಯ ಕುಮಾರ ಅಭಿಮನ್ಯು ಹೋಗು ಯುದ್ಧಕ್ಕೆ ಹೋಗಿ ಜಯಶಾಲಿಯಾಗಿ ಬಾ ಆ ದ್ರೋಣನ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ ಕಂದ ಪುಷ್ಪವ್ಯೂಹವಾಗಲಿ ನಡೆ ದೊಡ್ಡಪ್ಪ ಆ ದ್ರೋಣನ ಚಕ್ರಾಯುಹವನ್ನು ಭೇದಿಸಿ ಶತ್ರುಗಳನ್ನು ತಲ್ಲಣಗೊಳಿಸೋಣ ನಡೆ ಕುಮಾರ ಈ ಗದೆಯಿಂದ ಆ ಕುಂದಿಕರರ ತಲೆಗಳನ್ನು ಚೆಂಡಾಡಿ ರಣರಂಗವನ್ನೇ ಅಲ್ಲೋಲ ಕಲ್ಲೋಲ ಮಾಡೋಣ ಸಮರದಿ ಸೆಣಸುವೆವು ಆಗಮರ ರಣದೋಳು ವಧಿಸುವೆವು ದುರುಳರ ಸಮರದಿ ಸೆಣಸುವೆವು ದೊಡ್ಡಪ್ಪ ಹೇಳ ಕುಮಾರ ಸಮರದಿ ಸೆಣಸುವೆವು ಆಗಮರ ರಣದೋಳು ವಧಿಸುವೆವು ದುರುಳರ ಸಮರದಿ ಸೆಣಸುವೆವು ವೀರ ಧನಂಜಯ ಎನ್ನಯ ತಂದೆಯು ಭಯವೇನೆಂಬುದ ನಾನರಿಯೇ ವೀರ ಧನಂಜಯ ಎನ್ನಯ ತಂದೆಯು ಭಯವೇನೆಂಬುದ ನಾನರಿಯೇ ರುದ್ರನ ಮೆಚ್ಚಿಸಿ ಪಾಶುಪತಾಸವ ಪಡೆದ ವೀರನ ಸದನೇನ ಪಡೆದ ವೀರನ ಸದನೇನ ಸಮರದಿ ಶೌರ್ಯಲಿ ಮೆರೆಯಲ್ಲಿ ರಣಭೂಮಿ ನಮ್ಮಯ ಶೌರ್ಯದಿ ಮೆರೆಯಲ್ಲಿ ರಣಭೂಮಿ ಹೂಮಳೆಗರಿಯಲ್ಲಿ ಸುರಗಣವು ಹೂಮಳೆಗರಿಯಲ್ಲಿ ಸುರಗಣವು ಸಮರದಿ ಸೆಣಸುವೆವು ಆಗಮರ ರಣದೋಳು ವಧಿಸುವೆವು ದುರುಳರ ಸಮರದಿ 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 ಸೆಣಸುವೆವು ವಸಂತ ಮಾಸರಿ ಹೊಸ ತಂಗಾಡಿಯಲ್ಲಿ ಸಂಯುಕ್ತ ಕೇಳಿ ಸಂಭ್ರಮ ಪಡುತ್ತಿದೆ ಮಾರಾಡಿಗಳು ವಸಂತ ಮಾಸರಿ ಹೊಸ ವಸಂತ ಮಾಸರಿ ಹೊಸ ರಾಗವನದಲ್ಲಿ ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂಭ್ರಮ ಪಡುತ್ತಿದೆ ಮಾರಾಡಿಗಳು ವಸಂತ ಮಾಸರಿ ಹೊಸ
ನೋಡದೆ ಇರಲಾರೆನ ಪ್ರೀತಿಯನ್ನ ಮರೆಯನ ಬಾರಿಯ ಕಣ್ಣೀರಾಡುವ ಸಂತೋಷದಿ ನಲಿದಾಡುವ ಜೊತೆಯಾಗಿ ಸಂತಸದಿ ಆಡೋಣ ನಿನ್ನ ನೋಡದೆ ಇರಲಾರೆನ ನಿನ್ನ ಪ್ರೀತಿಯ ಮರೆಯನ ನಮಗೆ ಸುಖ ನೀಡೋ ಉಯ್ಯಾಲೆಯು ಈ ಸಂತಸದ ತಂಗಾಳಿಯು ನಿನಗೆ ಸುಖ ನೀಡೋ ಉಯ್ಯಾಲೆಯು ಸೊಬಗ ಸವಿಯುತ್ತ ಸಂತಸದಿ ನಲಿಯುತ್ತ ಈ ಸೊಬಗ ಸವಿಯುತ್ತ ಸಂತಸದಿ ನಲಿಯುತ್ತ ಜೊತೆಯಾಗಿ ಸಂತಸದಿ ಆಡೋಣ ನಿನ್ನ ನೋಡದೆ ಇರಲಾರೆನ ಜೊತೆಯಾಗಿ ಸಂತಸದಿ ಆಡೋಣ ನಿನ್ನ ನೋಡದೆ ಇರಲಾರೆನ ನಿನ್ನ ಪ್ರೀತಿಯನ್ನ ಮರೆಯನ ನಮಗೆ ಸುಖ ನೀಡೋ ಉಯ್ಯಾಲೆಯು ನಿನ್ನ ನೋಡದೆ ಇರಲಾರೆನ la
ದೇವರ ದರ್ಶನ. ಸ್ವಾಮಿ, ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆ. ಅದು ಈ ದಿನ ಲಭಿಸಿತು ಸ್ವಾಮಿ. ಸುಂದರಿ, ನಿನ್ನ ದೇವರ ದರ್ಶನವೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ ಹೇಳು. ನನ್ನ ಸರ್ವಸ್ವವೆಲ್ಲ ನಿಮ್ಮದೇ ಆಗಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿದೆ? ನಿನ್ನ ಹೃದಯದ ಪ್ರೇಮವ. ಆಹಾ, ಅದು ಮೊದಲಿನಿಂದಲೂ ತಮ್ಮದೇ ಆಗಿದೆ. ಪುನಃ ಕೊಡುವ ಅಗತ್ಯವಿಲ್ಲವಲ್ಲ ಸ್ವಾಮಿ. ನಾನು ಅದನ್ನು ಬಲ್ಲೆನು ಪ್ರೇಯಸಿ, ಆದರೆ ಪ್ರತಿದಿನ ಪ್ರತಿಕ್ಷಣ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದು ನನ್ನ ಬಯಕೆ. ಆನಂದದ ಸುಪ್ರಭಾತದಲ್ಲಿ ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದು ನನ್ನ ಆಸೆ. ಉತ್ತರ ಹೌದೇ ಸ್ವಾಮಿ. ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತಳು ನಿರಾಕರಿಸುವಳೆ. ಪ್ರೇಮದ ವಿಷಯದಲ್ಲಿ ಎಷ್ಟೇ ಆದ್ರೂ ಪಂಡಿತರಲ್ಲವೇ ನೀವು. ಬನ್ನಿ ಸ್ವಾಮಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಸ್ವಾಮಿ, ನಾನೇ ಆಯ್ದ ಈ ಕಟ್ಟಿದ ಸುಮಮಾಲಿಕೆಯನ್ನು ಧರಿಸಿ ಭಕ್ತಳಲ್ಲಿ ಪ್ರಸನ್ನಾಗಿ. ಪ್ರೇಯಸಿ, ಮನಸ್ಸು ಪ್ರಿಯ ಪ್ರೇಯಸಿ, ನಲ್ಲ ನಿನಗೆ ಬೀಡು ಮೌನ ಜಾಣ ಬಯಸಿರುವೆ. ಪ್ರಿಯ ಪ್ರೇಯಸಿ, ಬೀಡು ಮೌನ ಜಾಣ ಬಯಸಿರುವೆ. ಪ್ರಿಯ, ಹೀಗೆ ಬನ್ನಿ. ಎಷ್ಟು ಮುದ್ದಾಗಿರುವಿರಿ ಅಲ್ಲವೇ ಸ್ವಾಮಿ? ಅಲ್ಲವೇ ಅಲ್ಲವೇ? ಮನಸ್ಸೋತ್ತೆನು ಮನೋಹರ ಪ್ರಾಣವಲ್ಲವ. ಆಹಾ, ಹೀಗೆ ಬಂದಿರಿ. ಆ ಮೋಡ ಬಾಲ ನಿನಗಾಗೆ ಬಾಯ ನನ್ನ ನಿನ್ನ ಸಂದೇಶವ ನನಗೆ ಓ ನಲ್ಲನೆ ಸವಿ ಮಾತೊಂದ ನುಡಿವೆಯ ನಾನೇಳಲು ನುಡಿಯಲಿ ನಲ್ಲ ಇರಿಸೆಯ
ಬನ್ನಿ ಸ್ವಾಮಿ. ಮನಸೋತೆನು ಪ್ರೇಯಸಿ, ದೇವರು ದರ್ಶನನಾಗಿ ನಿನಗೆ ನನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟಿರುವನು ಪ್ರೇಯಸಿ. ಗಾನ ಕೋಗಿಲೆಯೇ ನಿನಗೆ ಏನ ಹೇಳಲಿ ಪ್ರೇಯಸಿ. ಮುದ್ದು ಕೋಗಿಲೆಯೇ ನಿನಗೆ ಏನ ನೀಡಲಿ. ಗಾನ ಕೋಗಿಲೆಯೇ ನಿನಗೆ ಏನ ಹೇಳಲಿ. ಮುದ್ದು ಕೋಗಿಲೆಯೇ ನಿನಗೆ ಏನ ನೀಡಲಿ. ಜಗದ ಸೌಂದರ್ಯದ ಸೌಭಾಗ್ಯಲ್ಲ ಈ ಹೃದಯ ರಾಜ್ಯದ ರಾಣಿಯು ನೀನೆ. ಕುಡಿಸಿದೆ ನಲಿಸಿದೆ ನಾಟ್ಯದಿಂದಲೇ, ಕುಣಿಸಿದೆ ನಲಿಸಿದೆ ನಾಟ್ಯದಿಂದಲೇ. ಗಾನ ಕೋಗಿಲೆಯೇ ನಿನಗೆ ಏನ ಹೇಳಲಿ. ಮನ್ಮತ ಊಡಿದ ಸುಮಬಾಣ ಎದೆಯಲ್ಲಿ ಒಲವಿನ ರತಿಗಾನ. ಮನ್ಮತ ಊಡಿದ ಸುಮಬಾಣ ಎದೆಯಲ್ಲಿ ಒಲವಿನ ರತಿಗಾನ. ಈ ಪ್ರೇಮ ಸ್ಪರ್ಶಕ್ಕಿನಲ್ಲೇ ಕೊನೆಯಲ್ಲಿ ಸರಸದ ಜ್ವಾಲೆ. ಈ ಪ್ರೇಮ ಸ್ಪರ್ಶಕನಲ್ಲೇ ಒಡಲಲ್ಲಿ ಸರಸದ ಜ್ವಾಲೆ. ಈ ಪ್ರೇಮದ ಸ್ವರ್ಗದಲ್ಲಿ ಹಾಡೋಣ ಉಯ್ಯಾಲೆ. ಗಾನ ಕೋಗಿಲೆಯೇ ನಿನಗೆ ಏನ ಹೇಳಲಿ. ಮುದ್ದು ಕೋಗಿಲೆಯೇ ನಿನಗೆ ಏನ ನೀಡಲಿ. ಜಗದ ಸೌಂದರ್ಯದ ಸೌಭಾಗ್ಯಲ್ಲ ನೀನೆ. ಈ ಹೃದಯ ರಾಜ್ಯದ ರಾಣಿಯು ನೀನೆ. ಕುಣಿಸಿದೆ ನಲಿಸಿದೆ ನಾಟ್ಯದಿಂದಲೇ, ಕುಣಿಸಿದೆ ನಲಿಸಿದೆ ನಾಟ್ಯದಿಂದಲೇ. ಗಾನ ಕೋಗಿಲೆಯೇ ನಿನಗೆ ಹೇಳಲಿ. ಮುದ್ದು ಕೋಗಿಲೆಯೇ ನಿನಗೆ ಮುತ್ತ ನೀಡಲಿ. ಪ್ರಿಯಾ, ಸ್ವಾಮಿ, ಇದೇನು ಇಂತಹ ಮುಖಭಂಗಿ? ನನ್ನಿಂದ ಏನಾದರೂ ಅಪರಾಧವಾಯಿತೇ? ಪ್ರೇಯಸಿ, ದ್ರೋಣನ ಚಕ್ರಾವ್ಯೂಹವನ್ನು ಭೇದಿಸಲು
ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ನಾನು ಹೊರಟಿರುವೆನು. ನೀನು ನನಗೆ ನಗುಮುಖದಿಂದ ನನ್ನನ್ನು ಕಳಿಸಿಕೊಡು. ಸ್ವಾಮಿ, ನೀವು ಯುದ್ಧರಂಗಕ್ಕೆ ಹೋಗಲೇಬೇಕಾದ್ರೆ ನನ್ನನ್ನೂ ಸಂಗಡ ಕರೆದುಕೊಂಡು ಹೋಗಿ ನಿಮ್ಮ ತಂದೆಯವರ ವಿವಾಹ ಕಾಲದಲ್ಲಿ ಬಲರಾಮ್ನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರಂತೆ. ಈಗ ನಾನು ನಿಮಗೆ ಸಹಾಯಕಳಾಗುವೆನು. ಪ್ರಾಣೇಶ್ವರಿ, ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಯಿತು. ಯುದ್ಧರಂಗವು ಸ್ತ್ರೀಯರಿಗೆ ಉಚಿತ ಸ್ಥಾನವಲ್ಲ ಪ್ರೇಯಸಿ. ಓಹೋ, ಯುದ್ಧಕ್ಕಾಗಿ ಹೊಸಬಿಲ್ಲನ್ನು ತಂದಂತಿದೆ. ಸ್ವಾಮಿ, ಇದೊಂದು ಸಾರಿ ಎದೇರಿಸಲೇ. ಪ್ರೇಯಸಿ, ಈ ಕೋಮಲ ಕರಗಳಿಗೆ ಇದು ಯೋಗ್ಯವಾದ ಕಾರ್ಯವಲ್ಲ ಪ್ರೇಯಸಿ. ನಿನ್ನ ಸಖಿಯರು ತಂದ ಹೂಗಳನ್ನು ಹೆದೆಯೇರಿಸಿ ರೂಪುಗಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಮನ್ಮನಾಶಾಯಿ, ನಿನ್ನ ಹೃದಯ ಮಧ್ಯಭಾಗದಲ್ಲಿ ನನಗೆ ಆಶ್ರಯ ನೀಡು. ಒಬ್ಬೊಬ್ಬ ಒಂದೇ ಉಸಿರಿನಲ್ಲಿ ಅದೆಷ್ಟು ಪ್ರೇಮದ ಮಾತುಗಳು ಸ್ವಾಮಿ. ಕಾಂತೆ ನಿನ್ನಯ ಮನವಾ ಮೋಯಿಸಿ ಎನ್ನಳು, ಅಡ್ಡಿ ಮಾಡುವೆವೇನೋ ನಿನ್ನಿ ಕರಗಳು. ಕಾಂತೆ ನಿನ್ನಯ ಮನವ ಮೋಯಿಸಿ ಎನ್ನಳು, ಕಾಂತೆ ನಿನ್ನಯ ಮನವ ಮೋಯಿಸಿ ಎನ್ನಳು, ಅಡ್ಡಿ ಮಾಡುವವೇನೋ ನಿನ್ನಿ ಕರಗಳು, ಅಡ್ಡಿ ಮಾಡುವವೇನೋ ನಿನ್ನಿ ಕರಗಳು. ಬಾರೇ ಪ್ರೇಯಸಿಯೇ ಸನಿಹ ಬಾರೇ ರೂಪಸಿಯೇ. ಕಲಾದರೆ ನಾಯಕಿಯೇ ಆವಾವೇಶದೊಳು ನೀನಿರು ಸರಿಯೇ. ನಾಟ್ಯ ಕಲಾದರೆ ನಾಯಕಿಯೇ ಆವಾವೇಶದೊಳು ನೀನಿರು ಸರಿಯೇ, ಆವಾವೇಶದೊಳು ನೀನಿರು ಸರಿಯೇ. ಗಗನದಿಂದ ಆವಾವೇಶದಳು ನೀನಿರು ಸರಿ, ಗಗನದಿಂದ ಧರೆಗಿಳಿದ ಚಂದ್ರ ನರಸಿಸಾರೆ, ಗಗನದಿಂದ ಧರೆಗಿಳಿದ ಚಂದ್ರ ನರಸಿಸಾರೆ. ಬಾರೇ ಪ್ರೇಯಸಿಯೇ ಸನಿಹ ಬಾರೇ ರೂಪಸಿಯೇ, ಪ್ರೇಯಸಿಯೇ ರೂಪಸಿಯೇ. ಸತಿಪತಿಯರ ವಿರಹ ಬಲಪಾಪ ಎಂಬುದರಿತರೆ ಮರುವೆ ಸಂತಾಪ. ಸತಿಪತಿಯರ ವಿರಹ ಬಲಪಾಪ ಎಂಬುದರಿತರೆ ಮರುವೆ ಸಂತಾಪ. ಬಿಟ್ಟೆನ್ನ ಕೋಡುಳೆ ತಾಳಿನ ಕೋಗ ಬಿಟ್ಟೆನ್ನ ಕೋಡುಳೆ ತಾಳ್ಮೆನ ಕೋಗ. ನೀ ಮನಗಾಣುವೆ ನಾರಿ ಪ್ರತಾಪ, ನೀ ಮನಗಾಣುವೆ ನಾರಿ ಪ್ರತಾಪ. ನಾನೇನು ಮನದಿ ಆಶೀರ್ವ ನಿನಗೆ ಸಾಬ್ರೋಣಿಯನ್ನು ಕಲಿಯಲವಾ. ಪ್ರೇಯಸಿ, ಇದು ಉಪಹಾಸ್ಯದ ಸಮಯವಲ್ಲ, ಘೋರ ಯುದ್ಧವು ಒದಗಿರುವುದು. ಈಗಲೂ ನೀನು ನಗುತ್ತಿರುವೆಯಲ್ಲ. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು ಕೇಳಿ. ಒಬ್ಬನಾದ ವಿಧಾತನು ಇಬ್ಬರು ಉತ್ತರಿ ನಿರ್ಮಿಸಿರುವನು. ಇದುವರೆವಿಗೂ ಹಾಸ್ಯಮಯೇ ಗಾನಶೀಲಿಯಾದ ಒಬ್ಬ ಉತ್ತರಿ
ಈಗ ವೀರಪತ್ನಿ ವೀರಾಂಗನೆ ಆದ ಮತ್ತೊಬ್ಬ ಉತ್ತರಿ ನೋಡುವೆ. ಹೋಗು ತರುಣ ವೀರ, ಯುದ್ಧವು ಕ್ಷತ್ರಿಯನ್ ಧರ್ಮ, ನೀನಾ ಧರ್ಮವನ್ನು ಪಾಲನೆ ಮಾಡು. ಸಂತೋಷ ಚಿತ್ತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯ? ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ ಪ್ರೇಯಸಿ? ದುಃಖಿಸುವುದಿಲ್ಲ ಸ್ವಾಮಿ. ಅಥವಾ ಪ್ರಚನ್ನ ದಾನದಂತೆ ಮನಸ್ಸಿನ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸ್ತಾ ಪತಿಯನ್ನು ಬೀಳ್ಕೊಳ್ಳಲಾರದ ಪತಿಯು ವೀರಾಂಗನಿಸಿಕೊಳ್ಳಬಲ್ಲಳೆ. ಉತ್ತರಿ ತನ್ನ ಭಾಗದ ಕರ್ತವ್ಯವನ್ನು ಸಾಹಸವದನೆಯಾಗಿ ನಿರ್ವಹಿಸುವಳು. ನಾನು ನೋಡುತ್ತಿರುವುದು ಏನನ್ನ ಈಶ್ವರ? ಈ ಸ್ವರ್ಣದ ಪುತ್ಥಳಿಯಲ್ಲಿ ತ್ರಿಶದ ಮಾರ್ಧವ, ಸಂಪಿಗೆಯ ಗಂಧದ, ಮಲ್ಲಿಗೆಯ ಮಾಧುರ್ಯ, ಈ ಸಂಸಾರದ ದುಃಖ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ನಾನು ಧನ್ಯ. ಚಕೋರಿ ಮುಗ್ಧಿನ ಮಯೂರಿನ ಸುನಗೆಯಗಿದೋ ಅರಳಿದ ಮಲ್ಲಿಗೆ ಬಳಿಬ ಮೆಲ್ಲಗೆ ಬಾರೇ ಬಳಿ ಬಾರೇ ಮಲ್ಲಿಗೆ ಚಕೋರಿ ಮುಗ್ಧಿನ ಮಯೂರಿನ ಸುನಗೆಯ ಕಿಶೋರಿ ಹರಳಿದ ಮಲ್ಲಿಗೆ ಬಳಿವ ಬಾರೇ ಇಲ್ಲಿಗೆ ಬಳಿ ಬಾರೇ ಮೆಲ್ಲಗೆ ಬಯಸಿ ಬಂದೆನು ನಿನ್ನಂದ ಹರಿಸು ಮನದ ಬಯಸಿ ಬಂದೆನು ನಿನ್ನಂದ ಹರಿಸು ಮನದ ಮದನ ಪ್ರೇಮದ ಈ ಬಂದ ತೆನು ಮದ ಸಂಬಂಧ ಬಾರೆ ಪ್ರೇಯಸಿ ಬಾ ಬಾರೆ ರೂಪಸಿ ಬಾ ಬಾರೆ ಪ್ರೇಯಸಿ ಬಾ ಹರಳಿದ ಮಲ್ಲಿಗೆ ಬಳಿ ಬಾರೇ ಇಲ್ಲಿಗೆ ಬಳಿ ಬಾರೇ ವನದ ಸಿರಿಯ ಈ ನೋಟ ಮನವ ಸೆಳೆವ ಕಣ್ಣೋಟ ವನದ ಸಿರಿಯ ಈ ನೋಟ ಮನವ ಸೆಳೆವ ಕಣ್ಣೋಟ ತುಂಟನಗೆಯ ಚೆಲ್ಲಾಟ ಬೆನ್ನ ತುಟಿಯ ಬಾರೆ ಪ್ರೇಯಸಿ ಬಾ ಬಾರೆ ರೂಪಸಿ ಬಾ ಬಾರೆ ಪ್ರೇಯಸಿ ಬಾ ತಿಂಗಳ ಬೆಳಕಿನಲ್ಲಿ ಬೆಳದಿಂಗಳ ಬೆಳಕಿನಲ್ಲಿ ಈ ಹುಣ್ಣಿಮೆ ರಾತ್ರಿಯಲ್ಲಿ ಓ ಪ್ರಿಯತಮೆಯೇ ಬಳಿಬಾರೆ ನಿನ್ನೊಳಗೆ ಸೋದರ ಬೆಳದಿಂಗಳ ಬೆಳಕಿನಲ್ಲಿ
ಮೋಹ ಮೂಡುತ್ತಲಿರಲು ಗಾಳಿ ಬೀಸುತ್ತಲಿರಲು ಮಧುರ ಮೋಹ ಮೂಡುತ್ತಲಿರಲು ತಂಪಾದ ಚಂದ್ರನ ಕಾಂತಿ ಮನಕ್ಕೆ ಹರುಷ ನೀಡುತ್ತಲಿರಲು ನೀನೇ ನನ್ನ ಪ್ರಿಯತಮೆಯು ನೀನೇ ನನ್ನ ಪ್ರಿಯತಮೆಯೇ ಬಳಿ ಬಾರೆ ನಿನ್ನಂದಗಿ ಸೋಲಿನ ವಿಜಯ ವಾದ್ಯವೃಂದಕ್ಕೆ ಸನ್ಮಾನವನ್ನು ಮಾಡ್ಬೋದು. ಮೈಕ್ ಮೈಕ್ ಅಣ್ಣ ಈ ಮೈಕ್ ವಿಜಯ ಜವದೊಳ್ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ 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 ಜವದೊಳ್ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ವಿಜಯ ಬಾರೈ ಮುರಳೀಧರ ಬಾರೈ ಮುರಳೀಧರ ರಣದೊಳು ಜಯವನ್ನು ಪಡೆಯುವ ಬೇಗನೆ ರಣದೊಳು ಜಯವನ್ನು ಪಡೆಯುವ ಬೇಗನೆ ಬಾರೈ ಮುರಳೀಧರ ಮಹಾಭೀಕರ ಜಯಧ್ವನಿ ಪರ ಸಖಾಸು ಕೃಪಾಣು ಭಯಂಕರ ಪಥ ಮಹಾಭೀಕರ ಜಯಧ್ವನಿ ಪರ ಸಖಾಸು ಕೃಪಾಣು ಭಯಂಕರ ಮಹಾರಥಿಕ ಬಹು ಪದಾತಿ ಪರಿರುತ ಪಥ ಮಹಾರಥಿಕ ಬಹು ಪದಾತಿ ಪರಿರುತ ಮಹಾಗ್ರಾರಿ ಭಟ ಸಮಗ್ರಾಂತ ವಿಜಯ ಜವದೊಳ್ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ವಿಜಯ ಭಾರತನೋ ಯುದ್ಧಕ್ಕೆ ನಿಲ್ಲುವ ಧೀರರಾರು ತೋರಿಸೈ ಭಾರತನೋ ಯುದ್ಧಕ್ಕೆ ನಿಲ್ಲುವ ಧೀರರಾರು ತೋರಿಸೈ ಈ ರಣದೊಳು ಜಯವನ್ನು ಪಡೆಯುವ ಬೇಗನೆ ಈ ರಣದೊಳು ಜಯವನ್ನು ಪಡೆಯುವ ಬೇಗನೆ ಭಾರತ್ ಮುರಳೀಧರ ರಣದೊಳು ಜಯವನ್ನು ಪಡೆಯುವ ಬೇಗನೆ ಭಾರತ್ ಮುರಳೀಧರ ಅಗಿತ ನಿವಾಸ ಯುತ ತೋರೋಗ ಗಜ ಸಹಿತ ಮೆರವ ವಿಭವ ಮುದಿತ ಪಥ ಅಗಿತ ನಿವಾಸ ಯುತ ತೋರೋಗ ಗಜ ಸಹಿತ ಮೆರವ ವಿಭವ ಮುದಿತ ಋಗಿನ ರೋಜು ಕುಲ ಮಗಾಬ್ದಿನಿ ಕಿಲ
ತೃಗಿನ ರೋಚು ಕುಲ ಮಹಾಪಿನಿಖಿಲ ತೃಗಿನ ರೋಚು ಕುಲ ಮಹಾಪಿನಿಖಿಲ ತೃಗಿನ ರೋಚು ಕುಲ ಮಹಾಪಿನಿಖಿಲ ಕೃಪ ಭರಿತ ಗುರು ವಿಜಯ ಪರಿಕಲಿತ ಗುರು ವಿಜಯ ನೃಪ ಭರಿತ ಗುರು ವಿಜಯ ಪರಿಕಲಿತ ಕೃಪಾ ಪರಿತ ಗುರು ವಿಜಯ ಪರಿಕಲಿತ ವಿಜಯ ಜವದೊಳ್ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ವಿಜಯ ಶರಗಳಿಂ ಹರಿಗಳ ಶಿರಗಳಂ ತರಿಯುವೆ ಶರಗಳಿಂ ಹರಿಗಳ ಶಿರಗಳಂ ತೆರೆಯುವೆ ಈ ರಣದಳು ಜಯವನ್ನು ಪಡೆಯುವ ಬೇಗನೆ ಈ ರಣದಳು ಜಯವನ್ನು ಪಡೆಯುವ ಬೇಗನೆ ಬಾರ ಮುರುಳಿಧರ ರಣದೊಳು ಜಯವನ್ನು ಪಡೆಯುವ ಬೇಗನೆ ಬಾರ ಮುರುಳಿಧರ ವಾಸುದೇವ ಉಭಯ ಸೈನ್ಯಗಳ ನಡುವೆ ರಥವನ್ನು ನಿಲ್ಲಿಸು ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕ್ಷತ್ರಿಯ ವೀರ ಯೋಧರನ್ನು ನಾನೊಂದು ಸಾರಿ ನೋಡುವೆನು ನಿನ್ನ ಇಚ್ಛೆ ಅರ್ಜುನ ದುರ್ಯೋಧನ ಹಿತಾಕಾಂಕ್ಷೆಯಿಂದ ಪ್ರಾಣಗಳನ್ನು ತೃಣಪ್ರಾಣವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಳಿತವಾಗಿರುವ ವೀರ ಯೋಧರನ್ನು ನನಗೊಂದು ಸಾರಿ ತೋರಿಸು ಪರಮಾತ್ಮ ನಿನ್ನ ಇಚ್ಛೆ ಅರ್ಜುನ ನೋಡು ಅರ್ಜುನ ಕೌರವರ ಚದುರಂಗ ಬಲ ಸಮೇತವಾದ ಸೈನ್ಯವು ಚದುರಂಗ ಬಲ ಸೈನ್ಯ ಚಂಡಮಾರುತದಿಂದ ಪ್ರಚಂಡ ಚಂಡಮಾರುತದಿಂದ ಉಲ್ಮಿತವಾದ ಸಾಗರದಂತೆ ಕಾಣುತ್ತಿದೆ. ಇತ್ತ ನೋಡು ಪಾರ್ಥ, ಕೌರವೇಶ್ವರನು ತನ್ನ ಪ್ರಿಯಕಣ್ಣ ದುಶಾಸನರೊಡನೆ ಅಶ್ವರೂಢನಾಗಿ ಸೈನ್ಯಾಚರಣೆಯನ್ನು ಪರಿಶೀಲಿಸುತ್ತಿರುವನು. ಅವರ ಹಿಂದೆ ಸಿಂಧೂರ್ ರಾಜ ಶಕುನಿ ಜಯತ್ರನ ಬಲಗಡೆ ಒಂದೇ ವಿಧವಾದ ಚತುರ್ರಶ್ವ ರಥಗಳಲ್ಲಿ ಕುಳಿತುವರೇ ಕೌರವೇಶ್ವರನ 98 ಮಂದಿ ಸಹೋದರರು. ಆ ಸಮೂಹದಲ್ಲಿಯೇ ದುರ್ಯೋಧನನ ಮಕ್ಕಳು ಸಹ ಇರುವರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ, ಅಷ್ಟಾತ ಶೋಭಿತ ರಥದಲ್ಲಿ ಶ್ವೇತ ವ್ಯಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವೇಶ್ವರ ಸೈನಾಧಿಪತಿ ಭೀಷ್ಮನು. ನೆರೆಗೂದಲಿನಿಂದ ತುಂಬಿದ ಅವನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ಆತನು ನಿಮ್ಮ ಪಿತಾಮಹನು, ಭರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನೊಂದು ಸಾರಿ ವಂದಿಸು ಪಾರ್ಥ. ಹಾಗೆ ಮಾಧವ, ಭೀಷ್ಮನ್ ಕುರು ಪಿತಾಮಹ, ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಕ್ಕುತ್ತಿರುವ ಭಾವನೆಗಳನ್ನು ನಿನಗೆ ನಾ ತಿಳಿಸಬಲ್ಲನಾದರೆ ಅರ್ಜುನ ಕೃಷ್ಣ, ಇದೇನು ಅರ್ಜುನನ ಪತನವೋ ಅಥವಾ ಉತ್ಥಾನವೋ? ಮಿತ್ರ, ಏಕೆ ವಿಚಲಿತನಾಗಿ? ಏನಾಯ್ತು? ಏಕೆ ವಿಚಲಿತನಾಗಿರುವೆ? ಏನು ಹೇಳಲಿ ಪರಮಾತ್ಮ? ಜಾರುತ್ತಿದೆ ಗಾಂಡೀವ, ಹಾರುತ್ತಿದೆ ಬಾಯಿ, ನಡುಗುತ್ತಿದೆ ಎನ್ನೆದೆಯೋ. ಗುರು ಬಾಂಧವರ ಕೊಲ್ಲಲಾರದೆ, ಗುರು ಬಾಂಧವರ ಕೊಲ್ಲಲಾರದೆ ಕರದ ಚಾಪವು ಜಾರುತಿಹದ ಜನಾರ್ದನ. ಪರಮಾತ್ಮ, ಸಮರದಿ ಸೆಣಸಾಡೆನ
ಕೃಷ್ಣ ಸಮರದಿ ಸೆಣಸಾಡಲ ಕೃಷ್ಣ ಸಮರದಿ ಪದವ ತೋರಿಸೋ ದೇವ ಮತಿಹೀನ ನಾನಾದೆ ಪದವ ತೋರಿಸೋ ದೇವ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ ಬಾಂಧವರ ಶಿರಛೇದಿಸೆನ ಪರಮಾತ್ಮ ಗುರು ಬಾಂಧವರ ಶಿರಛೇದಿಸೆನ ಗುರು ಬಾಂಧವರ ಶಿರಛೇದಿಸೆನ ಗುರು ಬಾಂಧವರ ಶಿರಛೇದಿಸೆನ ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ ಅರ್ಜುನ ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ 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 ಏನು ಹೇಳಲಿ ಕೃಷ್ಣ ಅಂಗ ಪ್ರತ್ಯಂಗಗಳಲ್ಲಿಯೂ ಧಾರಣ ಜ್ವಾಲೆ ಬೇಸಿಗೆ ಬಿಸಿಲಿಗೆ ಬೆಂದ ತಾವರೆಯಂತೆ ನನ್ನ ಮುಖವು ಬಾಡಿರುವುದು ನಾಲಿಗೆಯು ಒಣಗಿರುವುದು ಶರೀರದಲ್ಲಿ ಕಂಪನವು ರೋಮಾಂಚನವು ಹುಟ್ಟುತ್ತಿರುವುದು ಕೈಯಲ್ಲಿ ಗಾಂಡೀವವು ಕಳಚಿಕೊಂಡಿತು ಕೈ ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ ಪರಮಾತ್ಮ ನಾನು ನೋಡುತ್ತಿರುವುದೇನನ್ನು ನಿನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕ್ಷತ್ರಿಯ ಯೋಧರನ್ನು ಪಾರ್ಥ ಇವರೆಲ್ಲರೂ ನನ್ನ ಬಂಧು ಬಾಂಧವರು ಗುರು ಹಿರಿಯರು ಜ್ಞಾತಿಗಳು ಮಿತ್ರರು ಇವರದೆಷ್ಟು ಜನರ ಧಮನಿಗಳಲ್ಲಿ ಭರತ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ಬಲ್ಲೆಯ ರಾಜ್ಯಲೋಭದ ಆಸೆಗಾಗಿ ನಾನು ಇವರನ್ನು ವಧಿಸಲೇ 3 ಲೋಕದ ಸಾರ್ವಭೌಮ ಪದವಿಯ ಸಲುವಾಗಿ ನಾನು ಈ ಗುರುವಧೆಗೂ ಜ್ಞಾತಿ ಹಿಂಸೆಗೂ ಕೈ ಹಾಕಲಾರೆನು ಯುದ್ಧವೇ ಬೇಡ ರಥವನ್ನು ಹಿಂದಿರುಗಿಸು ಮಿತ್ರ ರಥವನ್ನು ಹಿಂದಿರುಗಿಸು ಇದೇನು ಅರ್ಜುನ ಅಲ್ಲ ಕುತತ್ವ ಕುತತ್ವ ಕಶ್ಮಲವಿದ ಪಾರ್ಥ ಪರಮಾತ್ಮ ಕುತತ್ವ ಕಶ್ಮಲವಿದಂ ವಿಷಮೇ ಸಮೋಪಸ್ಥಿತಂ ಅನ್ಯಾರ್ಯಜಸ್ಟಂ ಮಸಾರ್ಗಮಾಂ ಕೀರ್ತಿ ಕರಮಾರ್ಜುನ ಮಸಾರ್ಗಮಾಂ ಕೀರ್ತಿ ಕರಮಾರ್ಜುನಂ. ಈ ವಿಷಮಾವಸರದಲ್ಲಿ ನಿನ್ನಲ್ಲಿ ಇಂತಹ ಕಶ್ಮಲ ಭಾವವು ಏಕೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸುವೆಯ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂದು ಹೆಸರಾಗಿ ಹೇಡಿ ಎಂಬ ನಿಂದನೆಯನ್ನು ಸಹಿಸಲಾರೆನು. ನೀನು ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಕಥಂ ಭೀಷ್ಮಂ ಮಹಾ ಸಂಖ್ಯೆ ದ್ರೋಣಾಂಚ ಮಧುಸೂದನ
ಹಿಶುಭಿ ಪ್ರತ್ಯೋಸ್ವಾಮಿ ಪೂಜಾರ್ ಹರಿವರು ಮಧುಸೂದನ ಮಧುಸೂದನ ವಾಸುದೇವ, ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣನು ಅಸ್ತ್ರ ಶಿಕ್ಷಣವನ್ನು ಕಲಿಸಿಕೊಟ್ಟ ಮಹಾಗುರು. ಪೂಜಾರ್ಹರಾದ ಇವರ ಮೇಲೆ ಬಾಣಗಳನ್ನು ತೊಡುವುದೇ? ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತಲೂ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರವು. ಬಂಧು ಬಾಂಧವರ ರಕ್ತದಿಂದ ತೊಯ್ದ ರಾಜ್ಯ ಭೋಗವನ್ನು ಅನುಭವಿಸುವ ಇಚ್ಛೆಯೂ ನನಗಿಲ್ಲ. ಅಶಾಶ್ವತವಾದ ರಾಜ್ಯ ಲೋಭಕ್ಕೊಳಗಾಗಿ ಶಾಶ್ವತವಾದ ಧರ್ಮವನ್ನು ನಾಶ ಮಾಡುವುದು ನನ್ನಿಂದ ಸಾಧ್ಯವಿಲ್ಲ. ಈ ಜ್ಞಾತಿ ವಧೆಗೂ ಗುರು ಹಿಂಸೆಗೂ ಕೈ ಹಾಕಲಾರೆನು. ಮಿತ್ರ, ಈ ಯುದ್ಧವೇ ಬೇಡ, ರಥವನ್ನು ಹಿಂದಿರುಗಿಸು ಮಿತ್ರ. ಯಾರನ್ನು ಯಾರು ವಧಿಸುವುದು ಅರ್ಜುನ? ಹಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಓಟ ಬಟ್ಟೆಯನ್ನು ಬಿಸಿಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮನ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಿಕಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದದ್ದು. ಪಂಡಿತನಾದವನು ಇದರ ಸಲುವಾಗಿ ದುಃಖಿಸುವುದಿಲ್ಲ. ಈ ಭೀಷ್ಮ, ದ್ರೋಣ, ನೀನು, ನಾನೂ ಕೂಡ ಅನೇಕ ಬಾರಿ ಜನಿಸಿರುವವು, ಮುಂದೆಯೂ ಜನಿಸುವವು. ಜನ್ಮ ಮೃತ್ಯುಗಳು ಮಾನವನ ಆತ್ಮನ ಅಂತರದ ಎರಡು ಪ್ರವಾಸಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಅವಶ್ಯವಾಗಿ ಆಗಬೇಕಾದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು? ಯುದ್ಧವು ಕ್ಷತ್ರಿಯನ ಧರ್ಮ, ನೀನು ನಿನ್ನ ಧರ್ಮವನ್ನು ಪಾಲನೆ ಮಾಡು ಪಾರ್ಥ. ಜನಾರ್ದನ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸತೊಡಗುವುದು. ಸರ್ವಾಂಗಗಳು ನಿಶ್ಚೇಷ್ಟಿತವಾಗಿರುವವು. ದುಸ್ಸಾಹ ಶೇತ್ಯಾಧಿಕಗಳಿಂದ ಸರ್ವಾಂಗಗಳು ನಿಶ್ಚೇಷ್ಟಿತವಾಗಿರುವುದು. ನಾನು ಏಡಿಯಲ್ಲ ಪರಮಾತ್ಮ, ಏಡಿಯಲ್ಲ. ಪಾಪ ಭೀತಿಯಿಂದ ಯುದ್ಧೋನ್ಮುಖನಾಗಿರುವೆನು. ಹೇಳು ವಾಸುದೇವ, ಕ್ಷತ್ರಿಯನಿಗೆ ಯುದ್ಧದ ಹೊರತಾಗಿಯೂ ಮತ್ಯಾವ ಧರ್ಮವೂ ಇಲ್ಲವೋ? ಬೇಡ ಮಾಧವ ಬೇಡಿಕೊಂಬೆ ದೇವ, ಬೇಡ ಮಾಧವ. ರೂಢಿಯೋಳು ನಾನು, ರೂಢಿಯೋಳು ನಾನು, ರೂಢಿಯೋಳು ನಾನು, ರೂಢಿಯೋಳು ನಾನು. ಪರಮಾತ್ಮ, ರೂಢಿಯೋಳು ನಾನು, ರೂಢಿಯೋಳು ನಾನು. ಕೇಳ ಬಗೆಯಲಾರೆ ಮಾಧವ, ಬೇಡಿಕೊಂಬೆ ದೇವ, ಬೇಡ ಮಾಧವ. ನೋಡು ನೋಡು ಪಾರ್ಥ, ಏಡಿದನವಿದೇಕೆ? ನೋಡು ನೋಡು ಪಾರ್ಥ, ಗಾಢದಿಂದ ಶರವ ಪಥ. ಪರಮಾತ್ಮ, ಗಾಢದಿಂದ ಶರವ, ಗಾಢದಿಂದ ಶರವ, ಗಾಢದಿಂದ ಶರವ ಕೂಡು ಬೇಗ ಪಾರ್ಥ. ನೋಡು ನೋಡು ಪಾರ್ಥ, ಏಡಿದನವಿದೇಕೆ? ನೋಡು ನೋಡು ಪಾರ್ಥ. ಕರದೆ ಗಾಂಡಿವಾವ ಧರಿಸಲಾರೆ ದೇವ, ಕರದೆ ಗಾಂಡಿವಾವ ಧರಿಸಲಾರೆ ದೇವ. ನರಕಭಾಗಿಯಾಗೆ, ನರಕಭಾಗಿಯಾಗೆ, ನರಕಭಾಗಿಯಾಗೆ
ತಾತ ನರಕಭಾಗಿಯಾಗಿ ನರಳಲಾರೆ ದೇವ ಬೇಡ ಮಾಧವ ಬೇಡಿಕೊಂಬೆ ದೇವ ಬೇಡ ಮಾಧವ ದುಷ್ಟ ಶಿಕ್ಷ ನಾನು ಶಿಷ್ಟ ಪಾಲ ನಾನು ತಾತ ದುಷ್ಟ ಶಿಕ್ಷ ನಾನು ಶಿಷ್ಟ ಪಾಲ ನಾನು ನಿಷ್ಠೆಯಿಂದ ಶರವ ಪಾರ್ಥ ನಿಷ್ಠೆಯಿಂದ ಶರವ ನಿಷ್ಠೆಯಿಂದ ಶರವ ನಿಷ್ಠೆಯಿಂದ ಶರವ ಪಾರ್ಥ ನಿಷ್ಠೆಯಿಂದ ಶರವ ನಿಷ್ಠೆಯಿಂದ ಶರವ ಊಡು ಬೇಗ ಪಾರ್ಥ ನೋಡು ನೋಡು ಪಾರ್ಥ ಏಡಿತನವಿದೇಗೆ ನೋಡು ನೋಡು ಪಾರ್ಥ ಗುರು ಬಾಂಧವಾರ ವರಿಸಲಾರೆ ದೇವ ಗುರು ಬಾಂಧವಾರ ವರಿಸಲಾರೆ ದೇವ ಮರಳು ಮಾತಿನೇಗೆ ಮರಳು ಮಾತಿನೇಗೆ ಮರಳು ಮಾತಿನೇಗೆ ಮರಳು ಮಾತಿನೇಗೆ ಮರಳು ಮಾತಿನೇಗೆ ಮರಳು ಮಾತಿನೇಗೆ ಕರವ ಮುಗಿವೆ ದೇವ ಬೇಡ ಮಾಧವ ಬೇಡಿಕೊಂಬೆ ದೇವ ಬೇಡ ಮಾಧವ ಆದಿಯಲ್ಲಿ ಸೃಷ್ಟಿ ಅಂತ್ಯದಲ್ಲಿ ಭೇದ ಪಾರ್ಥ ಪರಮಾತ್ಮ ಆದಿಯಲ್ಲಿ ಸೃಷ್ಟಿ ಅಂತ್ಯದಲ್ಲಿ ಭೇದ ಮಧ್ಯದಲ್ಲಿ ಮೋದ ಪಾರ್ಥ ಮಧ್ಯದಲ್ಲಿ ಮೋದ ಮಧ್ಯದಲ್ಲಿ ಮೋದ ಮಧ್ಯದಲ್ಲಿ ಮೋದ ಪಾರ್ಥ ಪರಮಾತ್ಮ ಮಧ್ಯದಲ್ಲಿ ಮೋದ ಮಧ್ಯದಲ್ಲಿ ಮೋದ ಕೈಬೆನೀಗ ಪಾರ್ಥ ನೋಡು ನೋಡು ಪಾರ್ಥ ಏಡಿತನವಿದೇಕೆ ನೋಡು ನೋಡು ಪಾರ್ಥ ವಾಸುದೇವ ಛತ್ರಿ ಸಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು ಆದರೆ ಪರಾಧರ್ಮ ಅವಲಂಬವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ನೀನು ಈ ಯುದ್ಧದಲ್ಲಿ ನಿವೃತ್ತನಾದೆ, ಸ್ವಧರ್ಮವನ್ನು ಉಲ್ಲಂಘಿಸಿದೆ, ಅಪಕೀರ್ತಿಗೆ ಪಾಪಕ್ಕೆ ಗುರಿಯಾಗುವೆ, ಅಕೀರ್ತಿ ಬಾಧನೆನಿಸುವೆ. ನಿನ್ನಂಥ ಸಂಭಾವಿತನಿಗೆ ಆ ಕೀರ್ತಿಯು ಮರಣಕ್ಕಿಂತ ಘೋರತರವು. ಶತ್ರುಗಳು ಏಡಿ ಎಂದು ಹೊಳೆಯುವರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ಆದುದರಿಂದ ಈ ಮನೋವಿಕಾರವನ್ನು ಬಿಟ್ಟು ಸಧರ್ಮವನ್ನು ಪಾಲನೆ ಮಾಡು. ಕರ್ಮವು ಪೌರುಷದ ಲಕ್ಷಣ. ಅಕರ್ಮಣ್ಯನಾದ ಮಾನವನ ಜೀವಂತ ಶವದಂತೆ. ಸರ್ವರ ನಿಂದನೆಗೂ ಪಾತ್ರನು, ಸರ್ವರಿಂದಲೂ ವರ್ಜಿತನು. ಅಜ್ಞಾನದಿಂದ ನೀನು ಕರ್ಮ ಭ್ರಷ್ಟನಾಗಬೇಡ ಪಾರ್ಥ. ವಾಸುದೇವ, ಈ ಯುದ್ಧದಲ್ಲಿ ನನ್ನ ನಿರ್ದಿಷ್ಟ ಕರ್ಮಗಳೇನು? ಧರ್ಮ ನಾಶವು, ಧರ್ಮ ರಕ್ಷಣೆಯು. ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ಪರಮಾತ್ಮ. ಪಾರ್ಥ, ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಫಲಾಫಲಗಳನ್ನು ಚಿಂತಿಸಿ
ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನದಲ್ಲಿಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಈಗದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವ ಪಾರ್ಥ. ಅಸ್ಥಿರ ದೇಹಂ ಕೀರ್ತಿ ಶಾಶ್ವತಂ. ಪಾರ್ಥ, ಅಸ್ಥಿರ ದೇಹಂ ಕೀರ್ತಿ ಶಾಶ್ವತಂ ಕರ್ತವ್ಯಂ ಮಾನವ ಧರ್ಮಂ ಚಕ್ರಧಾರಿ ನಾನಿರಲೋ ಭಯವೇಕೋ ಪಾರ್ಥ. ಈ ದಿವ್ಯ ವಾಣಿಯಿಂದ ನನ್ನ ಹೃದಯದ ಪ್ರಜ್ಞೆಯನ್ನು ಹೆಚ್ಚಿಸುತ್ತಿರುವ ನೀನು ಯಾರು? ಕರ್ಮಯೋಗಿನ್, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮಗಳೇನು? ಉತ್ತರವನ್ನು ಕರುಣಿಸು ಮಹಾಮಹಿಮ. ಅರ್ಜುನ, ನಾವಿಬ್ಬರು ಅನೇಕ ಸಾರಿ ಜನ್ಮಗ್ರಹಣ ಮಾಡಿರುವವು, ಅವುಗಳ ನೆನಪು ನಿನಗಿಲ್ಲ. ನಾನು ಜನ್ಮ ಜರಾಯಿತನು, ಅವ್ಯಾವ್ಯಾತ್ಮನು, ಪಂಚಭೂತಗಳಿಗೊಡೆಯನು. ಯಾವಾಗ ಅಧರ್ಮವು ಉದ್ಧಾರವಾಗುವುದೋ, ಧರ್ಮವು ಪತನವಾಗುವುದೋ, ಆಗ ನಾನು ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವೇ ನನ್ನ ಅವತಾರಣದ ಉದ್ದೇಶಗಳು ಪಾರ್ಥ. ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆಗೆ ಉತ್ತರವನ್ನು ಕರುಣಿಸು ಮಹಾಮಹಿಮ. ಹಂಗೆ ಕೈ ಮುಕ್ಕೊಂಡು ಕೈ ಮುಕ್ಕಳು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುದಾನಾಂ ಅಧರ್ಮಸ್ಯ ಕೇಳಿಸ್ತಿಲ್ಲ. ಸದಾತ್ಮನಂ ಸೃಜನಾಮ್ಯಂ ಮಹಾ ಪರಿತ್ರಾಣಾಯ ಸಾಧೂನಾ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಸಂಭವಾಮಿ ಯುಗೆ ಯುಗೆ ಸಂಭವಾಮಿ ಯುಗೆ ಯುಗೆ. ಪಾರ್ಥ, ವಿಶ್ವಪಾಲನ ಅವತಾರ ಪಾರ್ಥನೆ ನೀಲಾಲಿಸೋ. ಪಾರ್ಥ, ವಿಶ್ವಪಾಲನ ಅವತಾರ ಪಾರ್ಥನೆ ನೀಲಾಲಿಸು. ಧರ್ಮ ರಕ್ಷಣೆಯು ಕರ್ಮ ರಕ್ಷಣವು, ಧರ್ಮ ರಕ್ಷಣೆಯು ಕರ್ಮ ನಾಶನರು. ಭಗವದ್ಗೀತೆಯ ಈ ನುಡಿಯ, ಭಗವದ್ಗೀತೆಯ ಈ ನುಡಿಯ ವಿಶ್ವಪಾಲನ ಅವತಾರ ಪಾರ್ಥನೆ ನೀಲಾಲಿಸೋ. ಅಥ ಮಾಯಾ ರೂಪಿ ದರಿದ್ರಿ ಎನಿಸಿ
ಸರ್ವ ಪ್ರಪಂಚವ ಧಾರಣ ಮಾಡುವೆ. ಮಾಯಾರೂಪಿ ದರಿದ್ರಿ ಎನಿಸಿ ಸರ್ವ ಪ್ರಪಂಚವ ಧಾರಣ ಮಾಡುವೆ. ಸಕಲ ಜಲರೂಪದಿ ನಾಂ ಸಕಲ ಜೀವಿಗೆ ಜೀವರಕ್ಷಣೆಯ ನೀಡುವೆನು. ಅಗ್ನಿಯಾಗಿ ಅಗ್ನಿಯ ವರ್ಧಿಸಿ ಅಗ್ನಿಯಾಗಿ ಶಕ್ತಿಯ ವರ್ಧಿಸಿ ಉದಯ ವಾಯುವೆನಿಸಿ ನಾ ಚಲಿಸುವೆನು. ವಾಯುವೆನಿಸಿ ನಾ ಚಲಿಸುವೆನು. ವಿಶ್ವಪಾಲನ ಅವತಾರ ಪಾರ್ಥನೆ ಲೀಲಾಲಿಸೋ. ಮಧುರ ಮಧುರ ವೇದ ಸಂದೇಶ ಮಧುರ ಮಧುರ ವೇದ ಸಂದೇಶ ವೇದ ವೇದಗಳ ಓಂಕಾರದ ಸ್ವರವೋ. ಮಧುರ ವೇದ ಸಂದೇಶ ವೇದ ವೇದಗಳ ಓಂಕಾರದ ಸ್ವರ ಅರಿಯುವ ಜ್ಞಾನಿಗೆ ಸುಪ್ರಭಾತ. ವಿಶ್ವಪಾಲಕನು ನಾನಾಗಿ ಲೋಕಪಾಲನೆಯ ಮಾಡುತ್ತಲಿ ಹೃದಯ ವಿನಾಶವ ಕೈವೆನು ನಾ. ಹೃದಯ ವಿನಾಶವ ಕೈವನ ವಿಶ್ವಪಾಲನ ಅವತಾರ ಪಾರ್ಥನೆ ನೀಲಾಲಿಸು. ಧರ್ಮ ರಕ್ಷಣೆಯು ಕರ್ಮನಾಶನವು. ರಕ್ಷಣೆಯು ಕರ್ಮನಾಶನವು. ಭಗವದ್ಗೀತೆಯ ಈ ನುಡಿಯ ಭಗವದ್ಗೀತೆಯ ಈ ನುಡಿಯ ವಿಶ್ವಪಾಲನ ಅವತಾರ ಪಾರ್ಥನೆ ನೀಲಾಲಿಸೋ. ನಾನು ಮಾಯಾರೂಪಿ ಧರಿತ್ರಿ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡಿರುವನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಯಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನೇ ವ್ಯಾಪಿಸಿರುವೆನು. ಮನೋಬದ್ಧ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಅವುಗಳ ಆತ್ಮದ ವಿಕಾಸದ ರಾಜಪಥದಲ್ಲಿ ನಡೆಸುವೆನು. ಬಹುರೂಪಾತ್ಮಕವಾದ ಪ್ರಭವ ಪ್ರಳಯ ಉದಯಕ್ಕೆ ನಾನೇ ಉದಯ ವಿನಾಶಕ್ಕೆ ನಾನೇ ಕಾರಣನು. ಸರ್ವಶ್ರೇಷ್ಠವು ಸರ್ವಂತ್ರಯಾಮಿಯಾದ ಪರವಸ್ತುವು ನಾನು. ದಾರದಲ್ಲಿ ಮಣಿ ಸಮೂಹವನ್ನು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೌತವಾಗಿರುವುದು. ನಾನು ನೀರಿನಲ್ಲಿ ರಸಾತ್ಮಕನು. ಸೂರ್ಯ ಚಂದ್ರರ ಕಾಂತಿಯೂ ನನ್ನದು. ವೇದಗಳಲ್ಲಿ ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮುವು, ಪರ್ವತಗಳಲ್ಲಿ ಮೇರುವು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಮೃಗುವೋ ಆಗಿರುವೆನು. ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಇದರಲ್ಲೊಂದು ಅಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯವು ನಡೆಯೂ ಪಾರ್ಥ. ಈ ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ನನ್ನ ಹೃದಯದ ಅಂಧಕಾರವೂ ಹರಿಯಿತು. ಹೇ ಯೋಗೀಶ್ವರ, ನಿನ್ನ ಈಶ್ವರ ರೂಪವನ್ನು ತೋರು, ನನ್ನ ಕೃತಾರ್ಥನಾಗಿ ಮಾಡು. ತಥಾಸ್ತು ಪಾರ್ಥ. ನನ್ನ ಸಮೂಹ ಮೂರ್ತಿಯನ್ನು ದರ್ಶನ ಮಾಡು.
ಕರಾಳ ಕಾಲದ ಸ್ವರೂಪನು ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತವಾಗಿರುವ ಕ್ಷತ್ರಿಯ ಯೋಧರನ್ನು ಒಂದೇ ಬಾರಿಗೆ ಅಪೋಷಣೆ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ರ ಮಾತಕ್ಕೆ ನನಗೆ ಸಹಾಯಕನಾಗು. ಯುದ್ಧದಲ್ಲಿ ಜಯಶೀಲಾಗಿ ಕೀರ್ತಿಯನ್ನು ಗಳಿಸುವೆ ಪಾರ್ಥ. ಮನವು ಚಂಚಲದ ಕಾರ್ಗತ್ತಲೆಯಾಗಿ ಪಾಲ್ ಬೆಳಕು ನೀನಾಗಿ ಚಿರಚಿತ್ತವಾಯಿತೋ ದೇವಾ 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 ಕಿಂಕರನ ಪೊರೆಯೋ ಕರುಣಾಮೂರ್ತಿ ನಿನ್ನ ಸೌಮ್ಯ ರೂಪವ ತೋರೋ ಶರಣೋ ಶರಣೋ ಗಿರಿಧಾರಿ ಗಿರಿಧಾರಿ ಶರಣರ ಪೊರೆಯೋ ಜೀವನ ನಿಧಿಯೇ ಶರಣರ ಪೊರೆಯೋ ಜೀವನ ನಿಧಿಯೇ ದಾರಿ ಕಾಣದೆ ನೊಂದು ಬಳಲಿದೆ ಪರಮಾತ್ಮ ದಾರಿ ಕಾಣದೆ ನೊಂದು ಬಳಲಿದೆ ಶಾಂತಿಯ ಕರುಣಿಸು ನೀ ಮುಕ್ತಿಯ ಕರುಣಿಸು ನೀ ರಾಧಾ ರಮಣ ಶಾಂತಿಯ ಕರುಣಿಸು ನೀ ಮುಕ್ತಿಯ ಕರುಣಿಸು ನೀ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ಜೋಡಿಸಿ ಕರಗಳ ಬೇಡುವೆ ಚರಣದೆ ಜೋಡಿಸಿ ಕರಗಳ ಬೇಡುವೆ ಚರಣದೆ ಮಾಡು ಕೃಪೆಯನ್ನು ಮಾಡು ಕೃಪೆಯನ್ನು ಪಾಮರ ನಿನ್ನಳು ಮಾಡು ಕೃಪೆಯನ್ನು ಪಾಮರ ನಿನ್ನಳು ಭೀಕರ ರೂಪದ ಬೇಗೆಯನ್ನ ಭೀಕರ ರೂಪದ ಬೇಗೆಯನ್ನ ಸೈಸೆ ಶರಣರ ಪೊರೆಯೋ ಜೀವನ ನಿಧಿಯೇ ಶರಣರ ಪೊರೆಯೋ ಜೀವನ ನಿಧಿಯೇ ದಾರಿ ಕಾಣದೆ ನೊಂದು ಬಳಲಿದೆ ದಾರಿ ಕಾಣದೆ ನೊಂದು ಬಳಲಿದೆ ಶಾಂತಿಯ ಕರುಣಿಸು ನೀ ಮುಕ್ತಿಯ ಕರುಣಿಸು ನೀ ಕರುಣಿಸು ನೀ ಕರುಣಿಸು ನೀ ಎಂತಹ ಭಯಾನಕ ರೂಪವಿದು ಮಾನವನ ಚಕ್ಷುಗಳಿಂದ ನಾನು ಇದನ್ನು ನೋಡಲಾರೆ ಪ್ರಭು ನೋಡಲಾರೆನು ವಾಕ್ ಸ್ಫೂರ್ತಿ ಇಲ್ಲ ಕೈ ಕಾಲುಗಳಲ್ಲೆಲ್ಲೋ ತಾಣವಿಲ್ಲ ಯೋಗೀಶ್ವರ ಹೇ ಕರುಣಾಮಯನೇ ಭಕ್ತ ಪರಾಧೀನ ಭಕ್ತರ ಹೃದಯದಲ್ಲಿ ಆನಂದದ ತರಂಗಗಳನ್ನು ಎಬ್ಬಿಸುವ ನಿನ್ನ ಸುಮಧುರ ಮಂದಹಾಸವನ್ನು ತೋರು ಹೇ ಗೋಪಿಕಾ ವಲ್ಲಭ ಲಲನ ಚಿತ್ತರಂಜಕವಾದ ನಿನ್ನ ಗಂಭೀರ ಸುಹಾಸನ ವದನವನ್ನು ತೋರಿಸು ಅಲ್ಲ ಭಯವನ್ನು ಬಿಡು ಪ್ರಾಣ ಸಖ ಗದಾಚಕ್ರ ಸಂಭೂತನಾದ ತನ್ನ ಸೌಮ್ಯ ರುಮೂರ್ತಿಯನ್ನು ದರ್ಶನ ಮಾಡು ಸಾಗರ ಮಧ್ಯದಲ್ಲಿ ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿನ್ನ ನಿಶ್ಚಲವಾಗಿ ನಡೆಯುವ ನಿನ್ನ ನೌಕೆಯನ್ನು ಪ್ರತಿಭಷ್ಟವಾಗದಂತೆ ನೋಡಿಕೊಂಡು ದಡವನ್ನು ಮುಟ್ಟಿಸಲು ಕಂಕಣದಾಣಾಗಿರುವೆನು ಪಾರ್ಥ ಹಸ್ತಗಳನ್ನು ಧರಿಸಿ
ಅಸ್ತ್ರಗಳನ್ನು ಧರಿಸು, ಬೇಗ ಶರಗಳನ್ನು ಹೂಡು, ಮೊಳಗಿಸು ರಣಭೇರಿಯನ್ನು. ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಪಾರ್ಥ, ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಈ ಕುರುಕುಲ ಸ್ವರೂಪರವರ, ಈ ಕುರುಕುಲ ಕಳಂಕ ಸ್ವರೂಪರವರ ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಬಳಿತು ಗಾತ ಸಹಿಸದಲೆ ಗುರುಪಿತ ಮಗರು ಭೀಷ್ಮ ದ್ರೋಣರು ಶಲ್ಯ ಸೈಂಧವ ಮಹಾರಥಿಕರು. ಗುರುಪಿತ ಮಗರು ಭೀಷ್ಮ ದ್ರೋಣರು ಶಲ್ಯ ಸೈಂಧವ ಮಹಾರಥಿಕರು. ಎದರದೆ ನೀನು ಮಾಡೋ, ಬೆದರದೆ ನೀನು ಕದನವ ಮಾಡು. ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಈ ಕುರುಕುಲ ಕಳಂಕ ಸ್ವರೂಪರವರ ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಹಾಡಿ ಬಸವಳಿತು ಗಾತ ಸಗಿಸದಲೆ, ಹಾಡಿ ಬಸವಳಿತು ಗಾತ ಸಗಿಸದಲೆ. ಬೆದರಿ ಎದರಿ ಚದುರಿ ಓಡುವ, ಬೆದರಿ ಎದರಿ ಚದುರಿ ಓಡುವ, ಎದರಿ ಬೆದರಿ ಚದುರಿ ಓಡುವ ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. जय सई भूप राजान्वय दीप, भूप राजा दीपूप. जय सई भूप राजान्वय दीप, जय भूप राजा दीपूप. अजय नंदन सि मेरे वो सहजरिंद मेरे युते, अजय धर्मराजेंद्र गोपालनिये जय जय. श्री कृष्ण मंगलम कारुण्य पूजित लोकाधीसेविता. मंगलम कारुण्य पूजिता लोकाधीसेविता. अक्षयवनिस्तु संरक्षितम् पक्षी वाहनाने. अक्षयवनिस्तु संरक्षितम् पक्षी वाहनाने. बंधुवे कारुण्य पूजित राजा संदने. सारसा बंधुवे कारुण्य सिंधुवे राजा संदने. वर वीरांकिता धीरा वर नारायण
ನಾರಾಯಣನೇ ರಕ್ಷಿಸೈದಾಸರ ಕೆಚ್ಚೆಯೂ ಭುವಿಯಳು ಲಕ್ಷ್ಮೀಶ ಕರುಣಿಸು ರಕ್ಷಿಸೈದಾಸರ ಕೆಚ್ಚೆಯೂ ಭುವಿಯಳು ಲಕ್ಷ್ಮೀಶ ಕರುಣಿಸು ಮಂಗಳಂ ಕಾರುಣ್ಯಪೂರಿತ ಲೋಕಾದಿ ಸೇವಿತ ಶ್ರೀಮದ್ ರಮಣ ಗೋವಿಂದೋ ಶ್ರೀ ಗಂಡಿನಮ್ಮ ತಾಯಿ ಪಾದಾರವಿಂದ ವೇಗತಿ ಗೋವಿಂದೋ ಜಯ ಜಯ ಪಾರ್ವತಿ ಪತೆ